ಎಲ್ಲರಿಗೂ ನಮಸ್ಕಾರ. ಮಂಜುಶ್ರೀ ಕೈರುಚಿಗೆ ಸ್ವಾಗತ. ಮಲೆನಾಡಿನ ಹವ್ಯಕ ಬ್ರಾಹ್ಮಣರ ಮನೆಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಬೇಸಿಗೆಯಲ್ಲಿ ಸಿಗುವಂತಹ ಒಂದು ಪದಾರ್ಥ ಅಂತಂದರೆ ತಂಬುಳಿ. ಮಾರ್ಚಿಂದ ಮೇವರೆಗೆ ಪ್ರತಿನಿತ್ಯ ಒಂದಲ್ಲ ಒಂದು ಬಗೆಯ ತಂಬುಳಿಗಳನ್ನು ಅಲ್ಲಿ ಮಾಡ್ತಾರೆ. ಇದು ಆರೋಗ್ಯಕ್ಕೂ ಒಳ್ಳೆಯದು, ತುಂಬ ಬೇಯಿಸಲ್ಲ, ಸ್ವಲ್ಪ ಒಗ್ಗರಣೆ ಮಾತ್ರ ಆಗಿರೋದ್ರಿಂದ ಹಸಿಯಾದಂತಹ ದೇಹಕ್ಕೆ ತಂಪಾದಂತಹ ಒಂದು ಪದಾರ್ಥ ಅಂತ ಹೇಳ್ಬೋದು. ಹೇಗೆ ಮಾಡೋದು ಬನ್ನಿ ತೋರಿಸ್ತೀನಿ. ನನ್ನ ಚಾನಲಲ್ಲಿ ಈಗಾಗಲೇ ತುಂಬ ವೆರೈಟಿ ತಂಬುಳಿಗಳನ್ನು ತೋರಿಸಿದ್ದೀನಿ. ಇವತ್ತು ನಾನು ಮಾಡ್ತಾ ಇರೋದು ಕೊತ್ತಂಬರಿ ಸೊಪ್ಪಿನ ತಂಬುಳಿ. ತುಂಬ ಟೇಸ್ಟಿಯಾಗಿರುತ್ತೆ, ಪರಿಮಳದಿಂದ ಕೂಡಿರುತ್ತೆ. ಹೇಗೆ ಮಾಡೋದು ಬನ್ನಿ ತೋರಿಸ್ತೀನಿ. ಸ್ವಲ್ಪ ತುಪ್ಪವನ್ನು ಬಿಸಿ ಮಾಡಬೇಕು. ತಂಬುಳಿಯನ್ನು ತುಪ್ಪದಲ್ಲೇ ಮಾಡ್ತಾರೆ, ಎಣ್ಣೆ ಹಾಕಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಜೀರಿಗೆ ಸ್ವಲ್ಪ ಕಾಳುಮೆಣಸನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು, ಹುರಿಬೇಕು. ನಂತರ ಸಣ್ಣದಾಗಿ ಹೆಚ್ಚಿದ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಸ್ವಲ್ಪ ಬಾಡಿಸ್ಬೇಕು. ಇದನ್ನು ಹಸಿ ಕೂಡ ಹಾಕೋಬೋದು, ಎಲ್ಲರಿಗೂ ಹಸಿ ಪರಿಮಳ ಅಷ್ಟಿಷ್ಟ ಆಗೋದಿಲ್ಲ. ತುಪ್ಪದಲ್ಲಿ ಹುರಿದ ಕೊತ್ತಂಬರಿ ಸೊಪ್ಪಿನ ಪರಿಮಳ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಹುರಿದ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಹಸಿ ಮಾಡ್ಕೋಬೇಕು ಅಂತಂದರೆ ಹಸಿ ಕೂಡ ನೀವು ಮಾಡ್ಕೋಬೋದು, ಸ್ವಲ್ಪ ಬಾಡಿಸಿದ್ರೆ ಸಾಕಾಗುತ್ತೆ. ಈಗ ಒಲೆಯನ್ನು ಆರಿಸಿ ಇದಕ್ಕೆ ಹಸಿಯಾದಂತಹ ತೆಂಗಿನ ತುರಿಯನ್ನು ಸೇರಿಸ್ಕೋಬೇಕು. ಒಣ ತೆಂಗಿನ ತುರಿ ಅದು ಯಾವುದನ್ನು ಸೇರಿಸಬೇಡಿ, ಹಸಿ ಕಾಯಾಗಿರಬೇಕು. ಸೇರಿಸಿ ನುಣ್ಣಗೆ ರುಬ್ಬಿ ಪೇಸ್ಟನ್ನು ಮಾಡ್ಕೋಬೇಕು. ಹೀಗೆ ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡ್ಕೋಬೇಕು. ಈ ಪೇಸ್ಟನ್ನು ನೀವು ಗಾಳಿಸ್ಬೇಕು ಅಂತಂದರೆ ಗಾಳಿಸ್ಕೋಬೋದು. ನಾನಿಲ್ಲಿ ನುಣ್ಣಗೆ ರುಬ್ಬಿದ್ದೀನಿ, ಹಸಿ ತೆಂಗಿನಕಾಯಿ ಆಗಿರೋದ್ರಿಂದ ಗಾಳಿಸೋ ಅಗತ್ಯ ಇಲ್ಲ. ತಂಬುಳಿ ಸ್ವಲ್ಪ ನೀರಾಗಿರುತ್ತೆ, ಅದಕ್ಕೋಸ್ಕರ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕೋಬೇಕು. ಈಗ ಸಿಹಿಯಾದ ಮೊಸರು ಅಂದರೆ ತಾಜಾ ಮೊಸರು ಅಂತ ಹೇಳ್ತೀವಲ್ಲ, ತಾಜಾ ಮೊಸರನ್ನು ಅಥವಾ ಮಜ್ಜಿಗೆಯನ್ನು ಕೂಡ ನೀವು ಸೇರಿಸ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಬೇಕು, ಚೆನ್ನಾಗಿ ಮಿಶ್ರ ಮಾಡಿ. ಇದನ್ನು ಬೇಯಿಸೋ ಅಗತ್ಯ ಇಲ್ಲ, ಹಸಿಯಾಗಿ ಹಾಗೆ ಕೂಡ ನೀವು ಕುಡಿಬೋದು, ಹಾಗೆ ಅನ್ನದ ಜೊತೆಗೂ ಕೂಡ ಚೆನ್ನಾಗಿರುತ್ತೆ. ಕೊನೆಯಲ್ಲಿ ಇದಕ್ಕೊಂದು ಇಂಗು ಮತ್ತು ಸಾಸಿವೆಯ ಒಗ್ಗರಣೆ, ಅದು ಕೂಡ ತುಪ್ಪದಲ್ಲೇ ಮಾಡಿರಬೇಕು. ತುಪ್ಪದಲ್ಲಿ ಮಾಡಿ ಮೇಲಿನಿಂದ ಹಾಕಬೇಕು. ಹಾಕಿದ್ರೆ ರುಚಿಕರವಾದಂತಹ, ಆರೋಗ್ಯಕರವಾದಂತಹ, ತುಂಬ ಸಿಂಪಲ್ ಆಗಿರುವಂತಹ ಒಂದು ರೆಸಿಪಿ ಕೊತ್ತಂಬರಿ ಸೊಪ್ಪಿನ ತಂಬುಳಿ ರೆಡಿ. ಇದನ್ನು ನೀವು ಮಾಡ್ಕೊಳ್ಳಿ, ನನಗೆ ಫೀಡ್ಬ್ಯಾಕನ್ನು ಹೇಳಿ. ತುಂಬ ಜನ ಈಗಾಗಲೇ ಇದನ್ನು ಮಾಡಿರ್ತೀರ, ಮಾಡ್ಕೊಳ್ಳದೇ ಇದ್ದವರು ಮಾಡಿ ನನಗೆ ಫೀಡ್ಬ್ಯಾಕನ್ನು ಹೇಳಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮತ್ತು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು.